ಕಾಂಗ್ರೆಸ್ ಗೆಲುವಿಗೆ ಒಂಥರ ಬಿಜೆಪಿನೂ ಕಾರಣನೇ. ಯಾಕೆಂದ್ರೆ ಬಿಜೆಪಿ ಸರ್ಕಾರ ನೋಡಿ ನೋಡಿ ಬೇಜಾರಾಗಿದ್ದ ಜನಕ್ಕೆ ಒಂದು ಹೊಸ ಸರ್ಕಾರ ಬೇಕು ಅಂತ ಬೇರೆ ಆಪ್ಷನ್ ಗಳಿಲ್ಲದೆ ಕಾಂಗ್ರೆಸ್ ನ ಗೆಲ್ಸಿದ್ದಾರೆ. ಈ ರೇಟ್ ಏಟುಗಳು ತಿಂದು ತಿಂದು ಜನರಿಗಂತೂ ಸುಸ್ತಾಗ್ಬಿಟ್ಟಿದೆ. ಬಿಜೆಪಿ ಸರ್ಕಾರದ ಬರೀ ಬರೆಗಳೇ ಆಯ್ತು. GST ಬರೆ, ನಿರುದ್ಯೋಗ ಬರೆ, ಕರ್ನಾಟಕದಲ್ಲಿ ಹಿಂದಿ ಒತ್ತಾಯ ಅನ್ನೋ ಬರೆ, ಅಮೂಲ್ ನಂದಿನಿನ ಮುಚ್ಚಾಕುವಂತ ಒಂದು ಪ್ರಯತ್ನ, ಇನ್ನ ಎಲ್ಲಾ ವಸ್ತುಗಳ ರೇಟ್ ಜಾಸ್ತಿ, ಗ್ಯಾಸ್ ಸಿಲಿಂಡರ್ ಬರೆ, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ, ಈ ತರ ಎಲ್ಲಾ ವಸ್ತುಗಳು ರೇಟ್ ಜಾಸ್ತಿ ಮಾಡ್ಕೊಂಡು ಹೋದ್ರು. ಇರೋ ಬರೋ ಸಬ್ಸಿಡಿಗಳೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರು. ಮಿಡಲ್ ಕ್ಲಾಸ್ ಅವರು, ಲೋವರ್ ಮಿಡಲ್ ಕ್ಲಾಸ್ ಅವರು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅಂತ ಲೆವೆಲ್ಗೆ ತಂದಿಟ್ಬಿಟ್ರು ಬಿಜೆಪಿನವರು ಅಂತ ಜನರು ಯೋಚನೆ ಶುರುವಾಯಿತು. ಅದಕ್ಕೆ ಈಗ ಕರ್ನಾಟಕದಲ್ಲಿ ಬಿಜೆಪಿ ಅಲೆ ಹೋಗಿ, ಬಿಜೆಪಿ ಅನ್ನೋದಕ್ಕಿಂತ ಮೋದಿ ಅವರ ಅಲೆ ಹೋಗಿ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಅಲೆ ನಿಂತ್ಕೊಳ್ತು. ಒಂಥರ ಹೇಳ್ಬೇಕು ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಗೆಲುವಿಗೆ ಕಾರಣ ಅಂತಾನೆ ಹೇಳ್ಬೋದು. ಬಿಜೆಪಿನಲ್ಲಿ ಒಳ್ಳೆ ಕೆಲಸಗಳಿಗಿಂತ ದುಡ್ಡು ಹೊಡೆದವರೇ ಜಾಸ್ತಿ ಆದ್ರು, ಇನ್ನ ಸೆಂಟ್ರಲ್ ಅಲ್ಲಿ ಇದ್ದಂತ ಮೋದಿ ಅಲೆಗೆ ಎಲ್ಲ ಧುಳಿಪಟ ಅಂತಿದ್ದವರಿಗೆ ಕರ್ನಾಟಕ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ. ಎಲ್ಲಾ ಅಲೆಗಳಿಗಿಂತ ಜನರಿಗೆ ಏನ್ ಬೇಕು ಅಂತ ನೋಡೋ ಅಂತ ಸರ್ಕಾರ ಬೇಕು, ಮಂತ್ರಿಗಳು ಬೇಕು ಅಂತ ಜನ ತೋರಿಸ್ಕೊಡ್ತಿದ್ದಾರೆ. ಜನರಿಗೆ, ಜನರಿಗಾಗಿ, ಜನರಿಗೋಸ್ಕರ ಬಾಳೋ ಅಂತ ಸರ್ಕಾರ ಬೇಕು. ಕಾಂಗ್ರೆಸ್ ಸರ್ಕಾರದ್ದು ನಾವು ಅಧಿಕಾರ ನೋಡಿದೀವಿ, ಈಗ ಮತ್ತೆ ಅವರಿಗೆ ಅಧಿಕಾರ ಕೊಡ್ತಿದೀವಿ, ನೋಡ್ಬೇಕು ಅವ್ರು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ ಅಂತ. ಇವರು ಒಳ್ಳೆ ಅಧಿಕಾರ ಕೊಟ್ರೆ, ಜನರ ಭರವಸೆಗಳನ್ನ ಈಡೇರಿಸಿದ್ರೆ, ಜನರಿಗೆ ಏನ್ ಬೇಕು ಅಂತದನ್ನ ಮಾಡಿಕೊಟ್ರೆ, ಅವ್ರ ಕಷ್ಟ ನಷ್ಟಗಳು ಆದ್ರೆ MP ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆ ಜನ ಕೈ ಹಿಡಿತಾರೆ, ಇಲ್ಲ ಅಂದ್ರೆ ಜನ ಮತ್ತೆ ಪಾರ್ಟಿ ಚೇಂಜ್ ಮಾಡ್ಬಿಡ್ತಾರೆ. ಯೋಚನೆ ಮಾಡಿ ಕಾಂಗ್ರೆಸ್ ಅವ್ರು ಕೆಲಸ ಮಾಡಬೇಕು. ಇವಾಗ ಜನರ ತೀರ್ಪು ಕಾಂಗ್ರೆಸ್ ಗೆದ್ದಿದೆ, ಇನ್ನ ಅಧಿಕಾರ ನಡೆಸುತ್ತೆ. ಬಿಜೆಪಿ ಅಲೆ, ಮೋದಿ ಅಲೆ ತಣ್ಣಗಾಗುತ್ತೆ. ಮೋದಿ ಅವರು ಇನ್ನ ಇದೇ ರೀತಿ ಕೆಲವೊಂದು ಧೋರಣೆಗಳನ್ನ ಇಟ್ಕೊಂಡು ಬಿಜೆಪಿ ಸಿದ್ಧಾಂತಗಳು ಅಂತ ಹೇಳ್ಕೊಂಡು ಸರ್ವಾಧಿಕಾರಿ ರೀತಿ ನಡೆಸ್ತಾ ಇದ್ರೆ, ನೆಕ್ಸ್ಟ್ ಬಿಜೆಪಿ ಅನ್ನೋದು ಸ್ವಲ್ಪ ವ್ಯಾಲ್ಯೂ ಕಳ್ಕೊಳ್ಳೋದು, ಅವ್ರ ಕಾಲ ಮೇಲೆ ಅವರೇ ಕಲ್ಲೆತ್ತಾಕೊಳ್ಳೋದು ಅಂದ್ರೆ ಇದೆ. ಬಿಜೆಪಿನವರು ಇವಾಗ ಮಾಡ್ಕೊಂಡಿರೋದು ಅದೇ ಕೆಲಸ. ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಒಂದು ಭರ್ಜರಿ ಜಯ.